ಹಿರಿಯ ನಟ ಡಿಂಗ್ರಿ ನಾಗರಾಜ್ ಅವರು ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್ ಸರ್, ನಮಸ್ಕಾರ. ನಮಸ್ಕಾರ ಮೇಡಮ್. ವಿಷಯ ತಿಳಿತು ಅಂತ ಅನ್ಕೊಳ್ತೀನಿ ಸರ್ ಈ ಸಂದರ್ಭದಲ್ಲಿ. ನಾವು ಇಲ್ಲಿ ಹೊರಗಡೆ ಚಿಕ್ಕ ಜಾಗದ ಶೂಟಿಂಗ್ ಅಲ್ಲಿ ಇದ್ದೀನಿ. ಗೊತ್ತಾಯ್ತು. ಓಕೆ ಓಕೆ. ಲೀಲಾವತಿ ಅಮ್ಮನವ್ರನ್ನ ಹೇಗ್ ಸ್ಮರಿಸ್ಕೊಳ್ತೀರಿ? ಅವ್ರನ್ನ ರೀಸೆಂಟ್ಲಿ ಭೇಟಿ ಆಗಿದ್ರ, ನೋಡಿದ್ರ? ರೀಸೆಂಟ್ಲಿ ಅಂದ್ರೆ ಒಂದು 20 ದಿವಸ ಒಂದ್ ತಿಂಗಳ ಮುಂಚೆ ಹೋಗಿದ್ದು ಅಲ್ಲ ಅವರ ಇದಕ್ಕೆ. ಎಲ್ಲಾ ಕಲಾವಿದರು ಕರೆಸಿದ್ರು, ಎಲ್ಲಾ ಪ್ರೊಡ್ಯೂಸರ್ ಕರೆಸಿದ್ರು, ಎಲ್ಲಾ ಡೈರೆಕ್ಟರ್ ಕರೆಸಿದ್ರು, ಎಲ್ಲಾ ಟೆಕ್ನಿಷಿಯನ್ಸ್ ಕರೆಸಿದ್ರೆ ಅವರು ಜೊತೆಲಿ ನಮ್ಮ ಜೊತೆಲಿ ಕುತ್ಕೊಂಡು ಅವರು ಮೆಲ್ಲುತ್ತಿರಿ ಸರಿ ಗಾನ ಅದು ಹಾಡಾಡಿದ್ರು. ಆಮೇಲೆ ಬಿಂಕದ ಸಿಂಗಾರಿ ಈ ಹಾಡ ಒಂದು ಲೈನ್ ಜೋಡಿಸಿದ್ರು ನಮ್ಗೆ. ಅಲ್ಲೆಲ್ಲ ಇದ್ದಂತ ಕಲಾವಿದರುಗಳು ಆಡಿದ್ರು, ಅವ್ರ ಜೊತೆ ಅವರು ಸೇರ್ಕೊಂಡ್ರು. ಅದನ್ನ ನೋಡಿ ನಮ್ಗೆ ಬಹಳ ಸಂತೋಷ. ಇಷ್ಟು ವರ್ಷ ಆದ್ರೂ ಇನ್ನು ಜ್ಞಾಪಕದಲ್ಲಿ ಇದೆಯಲ್ಲ ಅವ್ರಿಗೆ ಈ ಹಾಡುಗಳೆಲ್ಲ ಅಂತ. ನಮ್ಮನ್ನೆಲ್ಲ ಕರೆದು ಊಟ ಗೀತ ಮಾಡಿಸಿ ಕಳ್ಸಿದ್ರು ಬೇಡವಲ್ಲಿ. ಸುಮಾರು ಒಂದು 300-400 ಜನ ಹೋಗಿದ್ದು. ಹೌದು. ಸೊ ಎಲ್ಲ ಕಲಾವಿದರು ಕೂಡ ಅವ್ರ ಮನೆಗೆ ವಿಸಿಟ್ ಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಎಲ್ಲ ಕಲಾವಿದರು ದೊಡ್ಡಣ್ಣ ಗಿಡ್ಡಣ್ಣ ನಾವು ಎಲ್ಲರೂ ಹೋಗಿದ್ದು. ಏನ್ ಮಾತಾಡಿದ್ರು ಆ ಟೈಮಲ್ಲಿ? ಅಲ್ಲಿ ಅವ್ರು ಎಲ್ಲರೂ ಕೂರಿಸ್ಕೊಂಡ್ರು, ಅವ್ರನ್ನೆಲ್ಲ ನೋಡ್ಬೇಕು ಅನಿಸ್ತದೆ. ಅದಕ್ಕೆ ವಿನೋದ್ ರಾಜ್ ಅವರು ಎಲ್ಲ ಕಲಾವಿದರು ಕರೆಸಿ ಅವ್ರ ಮುಂದೆ ಕೂರಿಸ್ಕೊಂಡ್ರು. ಅವ್ರ ಜೊತೆ ಹಾಡಿದ್ರು, ಮಾತಾಡಿದ್ರು, ಆಮೇಲೆ ಹಾಡಾಡಿ ಎಲ್ಲ ಕೇಳಿದ್ರು. ಅವಾಗ ಬಿಂಕದ ಸಿಂಗಾರಿ ಅಂತ ಒಂದು ಲೈನ್ ಆಡಿದ್ರು. ಓಕೆ. ಕನ್ನಡದಲ್ಲಿ 400 ಅಧಿಕ ಚಿತ್ರಗಳಲ್ಲಿ ನಟಿಸಿರೋ. ಹೌದು ಹೌದು. ಸೊ ವಿನೋದ್ ರಾಜ್ ಅವರ ಜೊತೆ ತುಂಬಾ ಒಳ್ಳೆ ಒಡನಾಟ, ಆ ತಾಯಿ ಮಗನ ಸಂಬಂಧ ಇದೆಯಲ್ಲ, ಅದು ಬೇರೆ ಎಲ್ರಿಗೂ ಕೂಡ ಮಾದರಿ ಆಗ್ತಿತ್ತು. ಅವರ ಮಗನಿಗೋಸ್ಕರ ತಮ್ಮ ಲೈಫ್ ನೇ ಜೀವನ ಮೂಡ್ ಬಾಗಿಟ್ರು ಪಾಪ. ಹೌದು. ಅವ್ರ ಮಗನ ನಟನ ಮಾಡ್ಬೇಕು ಏನಂತ ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿದ್ರು, ಪಿಕ್ಚರ್ ಎಲ್ಲ ತೆಗೆದ್ರು. ಬಹಳ ಒಳ್ಳೆಯವರು. ನಾನು ಅವರು ನಾನು ಸಣ್ಣ ಹುಡುಗರಿಂದ ನಾನು ಸುಮಾರು 52-53 ವಯಸ್ಸಿನ ಸುಬ್ಬನಹಳ್ಳಿ ಕಂಪ್ನಿಯಲ್ಲಿದ್ದೆ, ಸೇರ್ಕೊಂಡಿದ್ದೆ ಫಸ್ಟ್ ಹುಡುಗನಾಗಿ. ಆವಾಗ ಅಲ್ಲಿ ಲೀಲಾ ತಿವಾರಮ್ಮ ಕಂಪ್ನಿಯಲ್ಲಿ ಪಾಸ್ ಮಾಡ್ತಾ ಇದ್ರು. ಆವಾಗಿಂದ ನಾನು ನೋಡಿದ್ದೀನಿ. ಆವಾಗ ನಮ್ಮ ಮಕ್ಕಳು ಕಂಡ್ರೆ ಬಹಳ ಪ್ರೀತಿ. ನಾನು ಎಲ್ಲೇ ಸಿಕ್ಕಿದ್ರು ಹೆಂಗಪ್ಪ ನಾಗರಾಜ ರಂಗನಾಗಿ ಹೆಂಗಿದ್ದಾಳೆ ರಂಗನಾಗಿ ಹೆಂಗಿದ್ದಾಳೆ ಅಂತ ಕೇಳ್ತಾ ಇದ್ರು ಅವ್ರು ನನ್ನ. ಓಕೆ ಸರ್. ಅವರು ತುಂಬಾ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದ್ರೂ ವಯಸ್ಸು ಸಹಜ ಸ್ವಭಾವ ಏನ್ ಮಾಡಕ್ಕಾಗುತ್ತೆ, ಆ ಮನುಷ್ಯನ ಕುಂದಿಸುತ್ತೆ. ಪಾಪ ಈಚೆಗೆ ಅವ್ರ ಕೈ ಕಾಲು ಏನ್ ಮಾತಾಡಲ್ಲ, ಬರೀ ತಂಗಿ ಮಾತ್ರ ಮಾಡೋರು. ಅವ್ರು ಊಟ ಗೀಟ ತಿನ್ಸೋರಿದ್ರೆ ಅವ್ರ ಮನೇಲಿ ಇರೋರು ತಿನ್ಸೋರು ಇಲ್ಲ ಅಂದ್ರೆ ಇಲ್ಲ. ಅವರು ತೆರೆ ಮೇಲೆ ಅಷ್ಟು ಅದ್ಭುತವಾಗಿ ನಟಿಸಿದ್ರು ಕೂಡ ತೆರೆ ಹಿಂದೆ ಅವರ ಲೈಫ್ ಇದೆಯಲ್ಲ ಸರ್, ಸಾಕಷ್ಟು ನೋವಿನಿಂದ ಕೂಡಿತ್ತು. ಹೌದೌದಮ್ಮ. ಅವ್ರು ಇಲ್ಲಿ ಸತ್ಕಾರ ಹೋಟ್ಲು ಅಂತ ಇದ್ರು, ಮೆಂಗಳೂರಿಂದ ಬಂದು ಇಲ್ಲಿ ಸತ್ಕಾರ ಹೋಟ್ಲ್ ಉಳ್ಕೊಳ್ಳೋರು. ಅವರೇ ಅಡುಗೆ ಮಾಡ್ಕೊಳ್ಳೋರು ಹೋಟ್ಲಲ್ಲಿ, ಅವರೊಬ್ಬರಿಗೆ ಅಡುಗೆ ಮಾಡೋದಕ್ಕೆ ಬಿಟ್ಟಿದ್ರು. ಓಕೆ. ಹಾಗಾಗಿ ಅಲ್ಲೇ ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ತಿನ್ಕೊಂಡು ಅಲ್ಲೇ ಅವರು ಸ್ವಂತ ಅಡುಗೆ ಮಾಡ್ಕೊಳ್ಳೋರು, ಇನ್ಯಾರು ಬೇರೆ ಯಾರು ಮಾಡ್ತಿರ್ಲಿಲ್ಲ. ಓಕೆ. ಸೊ ನೀವು ಅವ್ರ ಫಾರ್ಮ್ ಹೌಸ್ಗೆ ಹೋಗಿರೋ ಟೈಮಲ್ಲಿ ಏನು ಅನಿಸ್ತು ನಿಮಗೆ, ಅಂದರೆ ಅವರ ಫಾರ್ಮ್ ಹೌಸ್ಗೆ ಹೋಗಿದ್ರಿ ನೀವು, ಆ ಟೈಮಲ್ಲಿ ಏನು ಅನಿಸ್ತು? ಯಾಕಂದರೆ ಊರು ಹೊರಗೆ ಹೋಗ್ತಾರೆ, ಅಲ್ಲೊಂದು ಗದ್ದೆ ಮಾಡ್ತಾರೆ, ಹೊಲ ಮಾಡ್ತಾರೆ, ತೋಟ ಮಾಡ್ತಾರೆ, ಬೇರೆಯವ್ರಿಗೆ ಕೆಲಸ ಕೊಡ್ತಾರೆ, ಅವ್ರ ಮಕ್ಕಳನ್ನ ನೋಡ್ಕೊಳ್ತಾರೆ. ಆಸ್ಪತ್ರೆ ಕಟ್ಟಿದ್ದಾರೆ ಮೇಡಮ್. ಹೌದು, ಕಟ್ಟಿದ್ದಾರೆ. ಪ್ರಾಣಿಗಳಿಗೋಸ್ಕರ ಒಂದು ಆಸ್ಪತ್ರೆಗಳು ಕಟ್ಟಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಕರ್ಕೊಂಡು ನಮ್ಗೆಲ್ಲ ತೋರ್ಸ್ಕೊಂಡ್ಬಂದ್ರು ವಿನೋದ್ ರಾಜ್ ಅವರು. ಓಕೆ. ನಾನು ಸುಂದರ ರಾಜ ಸುಂದರ ಜೊತೆ ಎಲ್ಲರೂ ಹೋಗಿದ್ದು. ಓಕೆ. ಸೊ ಈ ಸಂದರ್ಭದಲ್ಲಿ ವಿನೋದ್ ರಾಜ್ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್? ಸುಂದರ ರಾಜ್ ಅವ್ರಿಗೆ ಸಾಂತ್ವನ ಹೇಳ್ಬೋದು ಅಷ್ಟೇ, ಬಿಲ್ಲ ಇನ್ನೇನು ಹೇಳಕ್ಕಾಗಲ್ಲ. ಅಮ್ಮನ ಸಣ್ಣ ಹುಡುಗರಿಂದ ಎಲ್ಲ ನೋಡ್ಕೊಂಡು ಬಂದು ಅವರಮ್ಮನ ಸಾಕಿ ಸಲಹಿದ್ದಾನೆ. ಹಾಗಿರ್ಬೇಕಾದ್ರೆ ಅವ್ರಿಗೆ ನಾವೇನ್ ಹೇಳಕ್ಕೆ ಸಾಂತ್ವನ ಏನಪ್ಪ ಮಾಡೋದಾಯ್ತು ಇದ್ರಲ್ಲ ಅದೇ ನೀನ್ ಸಂತೋಷ ನಿನ್ ಜೊತೆ ಇದ್ರ ಅಂತ ಅಂದ್ಬಿಟ್ಟಿದ್ರೆ ಅಷ್ಟು ಸಾಂತ್ವನ ಹೇಳ್ಬೋದು ಅಷ್ಟೇ. ಎಲ್ಲ ಬಂದವರೆಲ್ಲ ಹಂಗೆ ಇರ್ತಾರೆ ನೋಡಿ, ಎಲ್ಲ ಪ್ರತಿಯೊಬ್ಬರು ಕಲಾವಿದರು ದೊಡ್ಡ ದೊಡ್ಡವ್ರು ಎಲ್ರು ಹೋಗ್ತಾರ ಮನೆಗೆ, ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಗೌರವ. ನಿಜ.